ಹಾಯ್ ಹಲೋ ನಮಸ್ಕಾರ, ಮತ್ತೆ ಸ್ವಾಗತ ಮಿಸ್ಟರ್ ಭಟ್ಕಲ್ ಯೂಟ್ಯೂಬ್ ಚಾನಲ್ಗೆ. ಇವತ್ತು ನಾನು ನೀವೆಲ್ಲ ನಿಮಗೆಲ್ಲ ಗೊತ್ತಿರ್ಬೋದು ಕಬಡ್ಡಿ ಟೂರ್ನಿಮೆಂಟು, ವಾಲಿಬಾಲ್ ಟೂರ್ನಿಮೆಂಟು ಇದೆಲ್ಲ ಈಗ ಕಾಮನ್ ಆಗಿ ಹೋಗಿದೆ, ಎಲ್ಲರಿಗೂ ನೋಡಿ ನೋಡಿ ಬೋರು ಆಗಿರುತ್ತೆ. ಆದರೆ ನಮ್ಮೂರಿನಲ್ಲಿ ಒಂದು ವಿಶೇಷವಾಗಿ ದೋಣಿ ಸ್ಪರ್ಧೆ ನಡೀತಾ ಇದೆ, ದೋಣಿ ರೇಸ್. ಸೊ ಅದಕ್ಕೆ ಬಂದಿದ್ದೀನಿ, ಆ ವಿಡಿಯೋನೆಲ್ಲ ನಿಮ್ಗೆ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ರೆ ದಯವಿಟ್ಟು ಲೈಕು ಶೇರು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆಲ್ರೆಡಿ ತುಂಬ ಜನ ಸೇರಿಬಿಟ್ಟಿದ್ದಾರೆ, ಫುಲ್ ಬೀಚ್ ಫುಲ್ ಜನ, ಯಾಕಂದರೆ ವಿಶೇಷ ಅಲ್ಲ ಈ ಥರ ಒಂದು ದೋಣಿ ಸ್ಪರ್ಧೆ ನಡೀತಿದ್ದು ಫಸ್ಟ್ ಟೈಮ್ ನಮ್ಮ ಕಡೆ. ಸುಮಾರು ದೋಣಿ ಅಂತ ಲೆಕ್ಕ ಮಾಡಿದ್ರೆ ಒಂದು 16-17 ಕಾಣಿಸ್ಬೋದು ಪಾತಿ, 16-17 ಪಾತಿ ಇದೆ. 16-17 ಜಾಸ್ತಿ ಇಲ್ಲ, 17 ಇದೆ, 17 ಪಾತಿ ಇದೆ. ಇನ್ನೇನು ಸ್ಟಾರ್ಟ್ ಆಗಬೇಕಷ್ಟೇ, ಸ್ಟಾರ್ಟ್ ಆಗಿ ಎಲ್ಲ ರೆಡಿ ಮಾಡಿದೆ. 3 ಗಂಟೆ ಆಗಿತ್ತು, 4 ಗಂಟೆ ಆಯಿತು, 1 ಅವರ್ ಲೇಟ್ ಆಯಿತು ಅಷ್ಟೇ. ಇದೇನು ಗೊತ್ತಾ ರೋಪು, ಇದು ಸ್ಟಾರ್ಟಿಂಗ್ ಪಾಯಿಂಟ್, ಇಲ್ಲಿಂದನೇ ಪಾತಿ ರೇಸ್ ಸ್ಟಾರ್ಟ್ ಆಗೋದು, ಅದೇ ಸ್ಟಾರ್ಟಿಂಗ್ ಪಾಯಿಂಟ್ ಅಲ್ಲಿ. ಸೀದಿಸ್ತಾರ ಮತ್ತೆ ಯಾರು ಯಾರು ಹೇಳ್ಕೊಳ್ಲಿಕ್ಕಿಲ್ಲ, ಮತ್ತೆ ಯಾರು ಇವರೊಟ್ಟಿಗೆ ಯಾರು ಇರ್ಲಿಕ್ಕಿಲ್ಲ, ಎಲ್ಲ ಘಟದಲ್ಲಿ ಬರ್ತಿಲ್ಲ. ಮತ್ತೆ ದೋಣಿಯನ್ನ ಈ ಕಡೆ ದೇವಸ್ಥಾನದ ಪ್ರದಕ್ಷಿಣೆ ಮಾಡ್ತಾರಲ್ಲ ಅದೇ ರೀತಿ ಮಾಡ್ಬೇಕು, ದೇವಸ್ಥಾನಕ್ಕೂ ಈ ತರ ಪ್ರದಕ್ಷಿಣೆ ಮಾಡ್ಬೇಕು. ಬಂದು ತೆಂಗಿನ ಪಡಗೆ, ತೆಂಗಿನ ಪಡಗೆ ಬರ್ಬೇಕು, ತೆಂಗಿನ ಪಡಗೆ, ತೆಂಗಿನ ಪಡಗ್ ಬಂದ್ಮೇಲೆ ಅರ್ಧ ದಾರಿ ಇಳ್ಕೊಬಾರ್ದು, ದೋಣಿ ಸಡಕ್ ತಾಗ್ಬೇಕು, ದಡಕ್ ಬಂದ್ ತಾಗ್ಬೇಕು, ದಡಕ್ ಬಂದ್ ತೆಸ್ಬೇಕು ನೀವು. ಅದಾಯ್ತಾ, ಬಂದು ಅಲ್ಲಿ ಎದ್ದ ಮೇಲೆ ಬಾವುಟ ಇರ್ತದೆ, ಆ ಬಾವುಟ ಬಾವುಟ ಮುಟ್ರ ಆಯ್ತು. ಎಲ್ಲ ಜನರನ್ನೆಲ್ಲ ಸರಿಸ್ಬೇಕು ನೀವು, ಜನರನ್ನೆಲ್ಲ ಸರಿಸ್ಬೇಕು ಪದಾಧಿಕಾರಿಗಳು. ಎಲ್ಲ ಸ್ಟಾರ್ಟ್ ಆಯ್ತು, ಒಂಥರ ಎಲ್ಲರಿಗೂ ಖುಷಿ. ಯಾಕಂದ್ರೆ ಎಲ್ಲರಿಗೂ ಖುಷಿ, ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲ ಕರೆಕ್ಟ್ ಆಗಿ ಇಟ್ಕೊಂಡು ಎಲ್ಲ ಜನರೆಲ್ಲ ಫುಲ್ ಖುಷಿ ಸ್ಟಾರ್ಟ್ ಆಯ್ತು. ಅವ್ರವ್ರ ಟೀಮ್ಗೆ ಸಪೋರ್ಟ್, ಅವ್ರವ್ರ ಧೋನಿ ಅವ್ರವ್ರ ಫ್ಯಾಮಿಲಿದೆಲ್ಲ ಹೋಗಿರ್ತದಲ್ಲ, ಅವ್ರಿಗೆಲ್ಲರಿಗೂ ಸಪೋರ್ಟ್ ಮಾಡ್ತಿದ್ದಾರೆ ಇಲ್ಲಿ, ಒಂಥರ ಮಜಾ ಇದೆ. ಸ್ಟಾರ್ಟ್ ಆಯ್ತು, ಹೋಗುವಾಗಲೇ ಒಬ್ರು ಲಾಸ್ಟ್ ಒಂದು ದೋಣಿ ನೀರು ತುಂಬಿಡ್ತು ಫಸ್ಟ್, ಪಾಪ ಅವ್ರ ದೋಣಿ ನೀರು ತುಂಬ, ಮತ್ತು ವಾಪಸ್ ಬಂದರು ಅವರು, ವಾಪಸ್ ಬಂದು ಸ್ವಲ್ಪ ಎಲ್ಲ ಜನರೆಲ್ಲ ಹೆಲ್ಪ್ ಮಾಡಿ ನೀರು ತೆಗ್ದಾಗ ಕೊಟ್ಟರು. ಅವ್ರ ಮುಂದ್ಗಡೆ ಎಲ್ಲ ಹೋಗಾಯ್ತು ಬಿಟ್ಟು, ಇವ್ರದ್ದೇನೋ ದುರಾದೃಷ್ಟ. ಆದರೆ ಅವ್ರು ಮತ್ತೆ ಬಿಡಲಿಲ್ಲ, ನಾನು ಹೋಗ್ತೆ ಕಂಪ್ಲೀಟ್ ಮಾಡ್ತೆ ಅಂತ ಹೇಳಿದ್ರು, ಮತ್ತೆ ರಿಟರ್ನ್ ಮತ್ತೆ ಅವ್ರಿಗೆಲ್ಲ ಕ್ಲೀನ್ ಮಾಡಿ ಮತ್ತೆ ಕಳಿಸ್ಕೊಟ್ರು, ಮತ್ತೆ ಕಳಿಸ್ಕೊಟ್ರು. ಈಗ ಹೋಗ್ತಾ ಇದ್ದಾರೆ ನೋಡಿ, ಅಡಿಲ್ಲ ಸ್ಪಿರಿಟ್, ಸ್ಪೋರ್ಟ್ಸ್ ಸ್ಪಿರಿಟ್, ನಾನು ಕಂಪ್ಲೀಟ್ ಮಾಡ್ತೆ ಏನೇ ಆಗಲಿ ಅಂತ. ಸ್ಟಾರ್ಟ್ ಆಯ್ತಲ್ವಾ, ಸುಮಾರು 600 ಮೀಟರ್, 600 ಮೀಟರ್ ದೂರ ಇಟ್ಟಿದ್ರು ಲಾಂಗ್ ಡಿಸ್ಟೆನ್ಸು.
ತುಂಬಾ ರೋಮಾಂಚಕವಾದಂತಹ ರೇಸ್ ಇದು. ಅಂದರೆ ಒಂದು ವಿಶೇಷವಾದದ್ದಲ್ಲ, ಇಷ್ಟು ದಿನ ಅವ್ರು ಮೀನು ಹಿಡಿಯಲಿಕ್ಕೋಸ್ಕರ ಯಾವತ್ತು ಪಾತಿ ಓಡಿಸ್ತಿದ್ರು, ಬಟ್ ಇವತ್ತು ಒಂದು ಗೆಲ್ಲಬೇಕು, ಒಂದು ರೇಸ್ ಮಾಡಬೇಕು ಅನ್ನೋ ಥರ ಓಡಿಸ್ತಾ ಇದ್ದಾರೆ. ಫುಲ್ ರೂಲ್ಸ್ ಅಂದರೆ ಇಲ್ಲಿಂದ 600 ಮೀಟರ್ ಮುಂದಗಡೆ ಒಂದು ದೋಣಿ ನಿಲ್ಲಿಸಿದ್ದಾರೆ, ಆ ದೋಣಿನ ಸರ್ಕಲ್ ಅಂದರೆ ಅದ್ರ ತಿರುಗಿಸಿ ಮತ್ತೆ ವಾಪಸ್ ದಡಕ್ಕೆ ಬಂದು ಇಟ್ಟಿರೋ ಬಾವುಟನ ಬಿಟ್ಟರೆ ಆಯ್ತು ಅವ್ರಿಗಿನ್ನ. ಆ ಥರ ರೂಲ್ಸ್ ಮಾಡಿದ್ದಾರೆ, ಸಖತ್ತಾಗಿತ್ತು. ಫೈನಲ್ ಆಗಿ ಈ ಅಣ್ಣ ಬಂದ ಫಸ್ಟು, ಹೋಗುವಾಗಲೇ ಲೀಡ್ ಇದ್ದವರೆ ಆಲ್ಮೋಸ್ಟ್ ಗೆಲ್ತಾರೆ. ಈ ಅಣ್ಣ ಹೋಗುವಾಗಲೇ ಲೀಡ್ ಇದ್ದ, ಸೊ ಅವನೇ ಗೆದ್ದ. ಫುಲ್ ಎಲ್ಲ ಜನರೆಲ್ಲ ಫುಲ್ ಖುಷಿಯಾದ. ನನ್ನ ಪ್ರಕಾರ ಅವ್ನು ಫುಲ್ ಸುಸ್ತಾಗಿ ಹಣ ಆಗಿರ್ತಾನೆ, ಅಷ್ಟು ಸುಸ್ತಾಗಿರುತ್ತೆ ಅಲ್ಲಿ, ಸಿಕ್ಕಾಪಟ್ಟೆ ಸುಸ್ತಾಗಿರುತ್ತೆ. ಸೇಫ್ಟಿಗೆಲ್ಲ ಇತ್ತು, ಅಂದರೆ ಇನ್ನೊಂದು ದೋಣಿನೂ ಇಟ್ಟಿದ್ರು ಸೇಫ್ಟಿಗೆ, ಅದೊಂದು ಒಳ್ಳೆ ಅರೇಂಜ್ಮೆಂಟ್ ಮಾಡಿದ್ರು. ನೋಡಿ ಬಿದ್ದಿದ್ದಾನೆ ಪಾಪ, ನೀರೆಲ್ಲ ಕುಡಿಸಿ ಕೇಳ್ತಿದ್ರು. ಬಟ್ ಅವನು ಸ್ಟಡಿ ಇದ್ದಾನೆ, ಮೀನುಗಾರರು ಅಷ್ಟು ಈಸಿಯಾಗಿ ಅವ್ರಿಗೇನು ಮಾಡೋಕ್ಕಾಗಲ್ಲ, ಅಥವಾ ಅವ್ರಿಗೇನು ಆಗಲ್ಲ ಅಷ್ಟು ಈಸಿಯಾಗಿ. ಫುಲ್ ಸ್ಟ್ರಾಂಗ್ ಇರ್ತಾರೆ ಅವರು. ಫೈನಲಿ ಅಣ್ಣ ಗೆದ್ದ. ಅಣ್ಣಗೊಂದು ಒಳ್ಳೆ ಟ್ರೋಫಿ, ಟ್ರೋಫಿ ಜೊತೆಗೆ 7,000 ಬಹುಮಾನ. ಪ್ರಥಮ ಈ ಪಾತಿ ದೋಣಿ ಸ್ಪರ್ಧೆಗೆ ವಿನ್ ಆಗ್ಬಿಟ್ಟು, 7,000 ಜೊತೆಗೆ ಒಂದು ಒಳ್ಳೆ ಟ್ರೋಫಿ ಸಿಗುತ್ತೆ. ಹೀಗೆ ಮತ್ತಿಷ್ಟು ವಿಚಾರಗಳನ್ನು ತಿಳಿಸ್ತೀನಿ. ನಮಸ್ಕಾರ.